ಹಾಯ್ ಫ್ರೆಂಡ್ಸ್, ನಾನಿವತ್ತು ಪುತ್ತೂರಿನ ಷರಕಟ್ಟೆಯಲ್ಲಿದ್ದೀನಿ. ಷರಕಟ್ಟೆಯಲ್ಲಿ ಒಂದು ಕುಲುಮೆ ಇದೆ. ಕುಲುಮೆ ಅಂದರೆ ಕೆಲವರಿಗೆಲ್ಲ ಗೊತ್ತಾಗಲ್ಲ ಮೋಸ್ಟ್ಲಿ, ಯಾಕೆಂದರೆ ಇದು ಒಂದು ನಶಿಸಿ ಹೋಗ್ತಾ ಇರೋ ಒಂದು ಗುಡಿ ಕೈಗಾರಿಕೆ ಇದು. ಇಲ್ಲಿ ಏನೇನು ಮಾಡ್ತಾರೆ ಅಂದರೆ ಕುಲುಮೆನಲ್ಲಿ ಕತ್ತಿ ರೆಡಿ ಮಾಡ್ತಾರೆ, ಆಮೇಲೆ ಕೃಷಿಗೆ ಸಂಬಂಧಪಟ್ಟ ಕೆಲವು ಯಂತ್ರೋಪಕರಣಗಳಿರ್ತವೆ, ಅದನ್ನೆಲ್ಲ ಇಲ್ಲಿ ರೆಡಿ ಮಾಡೋದು. ಅಂದರೆ ಕುಲುಮೆನಲ್ಲಿ ಕಾಯಿಸಿಬಿಟ್ಟು ಅದನ್ನು ಶಾರ್ಪ್ ಮಾಡೋದು ಅಂಥ ಕೆಲಸ ಎಲ್ಲ ಮಾಡ್ತಾಯಿರ್ತಾರೆ. ನೀವು ನೋಡಿರ್ಬೋದು ಕಾಂತಾರ ಪಿಕ್ಚರಲ್ಲಿ ನಮ್ಮ ರಿಷಬ್ ಶೆಟ್ಟಿಯವರು ಒಂದು ಕುಲುಮೆನಲ್ಲಿ ಅದ್ಭುತವಾದ ಒಂದು ಫೈಟ್ ಕಂಪೋಸ್ ಮಾಡಿದ್ದಾರೆ. ಜೋರಾಗಿ ಮಳೆ ಬರ್ತಾ ಇರುತ್ತೆ, ಕುಲುಮೆನಲ್ಲಿ ಒಂದು ಅದ್ಭುತವಾದ ಫೈಟ್ ಕಂಪೋಸ್ ಮಾಡಿರ್ತಾರೆ. ಅಂಥ ಒಂದು ಕುಲುಮೆ ಇದು. ಆ ಕುಲುಮೆನಲ್ಲಿ ನಾನು ಇವತ್ತು ಶೂಟಿಂಗ್ ಮಾಡೋಣ ಅಂತ ಬಂದಿದ್ದೀನಿ. ಅವ್ರನ್ನೆಲ್ಲ ಮಾತಾಡ್ಸೋಣ ಬನ್ನಿ. ಸರ್, ನಿಮ್ಮ ಹೆಸರು ಗೊತ್ತಾಗಿಲ್ಲ ನನಗೆ. ನಿಮ್ಮ ಹೆಸರೇನು ಸರ್? ನನ್ನ ಹೆಸರು? ಹೌದು, ನನ್ನ ಹೆಸರು ನಾರಾಯಣಾಚಾರ್ಯ. ನಾರಾಯಣಾಚಾರ್ಯ. ಅವರು ನಿಮ್ಮ ತಮ್ಮನ? ಅವ್ರ ಹೆಸರು ರಾಜೀವಾಚಾರ್ಯ. ರಾಜೀವಾಚಾರ್ಯ. ನೀವು ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ ಸರ್? ನಾವು ಸಾಧಾರಣ ಒಂದು 40 ವರ್ಷ ಆಯಿತು. 40 ವರ್ಷ? 40 ವರ್ಷ ಜಾಸ್ತಿ ಆಯಿತು. ಜಾಸ್ತಿನೇ ಆಯಿತು ಅಂತ ಅಂದರೆ ನಿಮ್ಮ ತಮ್ಮ ಹೇಳಿದ್ರು ಆಲ್ಮೋಸ್ಟ್ ನಿಮ್ಮ ತಾತನ ಕಾಲದಿಂದನೂ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರು. ಆಲ್ಮೋಸ್ಟ್ 60-70 ವರ್ಷ ಆಗಿರ್ಬೋದು. ಓಕೆ, ನಿಮಗೆ ಇದರಲ್ಲಿ ಇದು ಇನ್ಕಮ್ ಹೇಗಿದೆ ಸರ್ ನಿಮಗೆ? ಒಂದೊಂದು ದಿವಸ ಒಂದು 500-600-700 ರೂಪಾಯಿ ಆಗ್ತದೆ. ಓಕೆ. ಮತ್ತು ಮೊದಲಾದರೆ ಈ JCB ಅವರು ಮೊದಲಾದರೆ ದಿವಸಕ್ಕೆ ಒಂದು 2000-3000 ರೂಪಾಯಿ ಕೆಲಸಕ್ಕೆ. ಓಕೆ, ಅಂದರೆ ರೆಗ್ಯುಲರ್ ಕೆಲಸ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಓಕೆ, ಅಂದರೆ ಕೆಲಸ ಬಂದರೆ ಬರುತ್ತೆ, ಇಲ್ಲಾಂದರೆ ಇಲ್ಲ. ಓಕೆ, ಬೇರೆ ನೀವು ಈಗ ಈ ಕೆಲಸಕ್ಕೆ ಇದು ನಿಮಗೆ ರೆಗ್ಯುಲರ್ ಸಂಪಾದನೆ ಇಲ್ಲ ಅಂತಾರೆ ಅಂದರೆ ನೀವು ಇದನ್ನು ಬೇರೆ ಏನಾದರೂ ಚಟುವಟಿಕೆ ಇದೆಯಾ ನಿಮ್ಮದು? ಇದು ಬಿಟ್ಟು ಬೇರೆ ಏನಾದರೂ ಕೆಲಸಗಳು ಮಾಡ್ತೀರಾ ನೀವು? ಇಲ್ಲ, ಯಾವುದಿಲ್ಲ. ಇದ್ರ ಮೇಲೇ ಡಿಪೆಂಡ್ ಆಗಿದ್ದೀರಾ? ಓಕೆ ಓಕೆ ಸರ್, ಈಗ ನೀವು ಯಾವ್ಯಾವ ರೀತಿ ಕೆಲಸ ಎಲ್ಲ ಮಾಡ್ತೀರಾ ಇಲ್ಲಿ? ಇಟ್ಕೊಳ್ಳಿ. ನಾವು ಕತ್ತಿ, ಪಿಕಾಸು, ಮಚ್ಚು, ಕೊಡಲಿ ಎಲ್ಲ ಮಾಡ್ತೇವೆ. ಎಲ್ಲ ಅದನ್ನ ಕಾಯಿಸ್ಬಿಟ್ಟು ಅದಕ್ಕೊಂದು ಹದ ಮಾಡಿ ಅದನ್ನ ಶಾರ್ಪ್ ಮಾಡೋದೆಲ್ಲ ಮಾಡ್ತೀರಾ? ಈಗ ಈ ಕತ್ತಿ ಮಾಡಬೇಕು ಅಂದರೆ, ಒಂದು ಮಚ್ಚು ಮಾಡಬೇಕು ಅಂದರೆ ಆಲ್ಮೋಸ್ಟ್ ಎಷ್ಟು ಟೈಮ್ ತಗೋತೀರಾ ಅದನ್ನು ಮಾಡೋದಕ್ಕೆ? ಕತ್ತಿ ಮಾಡಬೇಕಾದ್ರೆ ಸಾಧಾರಣ ಮಧ್ಯಾಹ್ನವರೆಗೆ ಬೇಕು. ಬೆಳಗ್ಗೆಯಿಂದ ಮತ್ತೆ ಒಂದು 4 ಅವರ್. ಒಂದು ಹೊಸ ಕತ್ತಿ ಮಾಡಬೇಕು ಅಂದರೆ, ಒಂದು ಮಚ್ಚು ಮಾಡಬೇಕು ಅಂದರೆ 4 ಅವರ್. ಹಳೆಯದನ್ನು ನೀವು ಅದನ್ನು ಶಾರ್ಪ್ ಮಾಡಬೇಕು, ರೆಡಿ ಮಾಡಬೇಕು ಅಂದರೆ ಏನೊಂದು ಅರ್ಧ ಗಂಟೆಯಲ್ಲಿ ಮಾಡಿಬಿಡ್ತೀರಾ? ಅರ್ಧ ಗಂಟೆ 1 ಗಂಟೆಯಲ್ಲಿ ಮಾಡ್ತೀರಾ? ಓಕೆ ಸರ್, ನಿಮಗೆ ಎಷ್ಟು ಜನ ಮಕ್ಕಳು? 2 ಜನ. ಏನು ಮಾಡ್ತಾ ಇದ್ದಾರೆ ಮಕ್ಕಳು? ಒಬ್ಬ ಮಗ ಚಿನ್ನ ಕೆಲಸ ಮಾಡ್ತಾ ಇದ್ದಾನೆ. ಎಲ್ಲಿ? ಪೇಟೆಯಲ್ಲಿ. ಪುತ್ತೂರಲ್ಲಿ ಅಂಗಡಿ ಇಟ್ಕೊಂಡಿದ್ದಾರೆ? ಅಂಗಡಿ. ಓಕೆ ಓಕೆ. ಆಮೇಲೆ ಇನ್ನೊಬ್ರು ವೆಲ್ಡಿಂಗ್ ಕೆಲಸ. ಅದು ಅವರು ಎಲ್ಲಿ ಕೆಲಸ ಮಾಡೋದು? ಅವ ಪೇಟೆಯಲ್ಲಿ ಮಾಡ್ತಾನೆ, ಮತ್ತೆ ಲೈನಲ್ಲಿ ಹೋಗ್ತಾನೆ. ನೀವು ಇದರಲ್ಲೇ ಡಿಪೆಂಡ್? ಓಕೆ, ಯಾಕಂದ್ರೆ ಆಗಲೇ ಹೇಳಿದ್ರಿ ನೀವು ಇದು ಬಿಟ್ಟರೆ ನಾವು ಯಾವುದು ಬೇರೆ ಯಾವ್ದು ಕೆಲಸ ಮಾಡಲ್ಲ. ಮಕ್ಕಳಿಗೆಲ್ಲ ಮದುವೆ ಆಗಿದೆಯಾ? ಒಬ್ಬನಿಗೆ ಆಗಿದೆ. ಎಲ್ಲ ಸಪ್ರೇಟ್ ಇದ್ದೀರಾ? ಇಲ್ಲ, ಎಲ್ಲ ಜೊತೆಲೇ ಇದ್ದೀರಾ? ಓಕೆ ಓಕೆ ಓಕೆ. ಯಾಕೆಂದರೆ ಈಗಿನ ಕಾಲದಲ್ಲಿ ಒಂದೇ ಕೂಡು ಕುಟುಂಬ ಅನ್ನೋದು ತುಂಬ ಕಡಿಮೆ ಅಲ್ವಾ? ಇಲ್ಲಿ ನೀವೆಲ್ಲ ಜೊತೆಲೇ ಇದ್ದೀರಾ ಅಂದರೆ ಅದು ತುಂಬ ಖುಷಿನೇ ಹೇಳ್ಬಿಡಿ. ನಿಮ್ಗೆ ಇಲ್ಲಿ ಏನು ಬೇರೆ ಈ ಮನೆ ಬಿಟ್ಟರೆ ಬೇರೆ ಭೂಮಿ ಏನಾದರೂ ಇದೆಯಾ? ಕೃಷಿ ಭೂಮಿ ಅದು ಇದೆ ಏನಾದ್ರು? ಇಲ್ಲಿ ಕಾಣಿಸ್ತಾ ಇರೋದು ಅಂದರೆ ಇದು ಗುಡ್ಡ ಖಾಲಿ ಗುಡ್ಡ ಇದೆ. ಓಕೆ, ಖಾಲಿ ಗುಡ್ಡ ಅಂದರೆ ನಿಮ್ಗೆ ಎಷ್ಟು ಎಕರೆ ಇದೆ ಸರ್ ಇದು? 42 ಸೆನ್ಸ್. 42 ಸೆನ್ಸ್ ಟೋಟಲ್. ಓಕೆ ಓಕೆ ಓಕೆ. ಅದರಲ್ಲಿ ನೀವು ಏನು ಇದು ತೆಂಗಿನ ಮರ ಹಾಕಿದ್ದೀರಾ? ತೆಂಗಿನ ಮರ ಉಂಟು. ಈಗ ಫಲ ಬರುವಂಥದ್ದು 2 ಇರುವುದು, ಒಂದು ಇಡು. ಓಕೆ ಓಕೆ. ಮತ್ತು ಅದಕ್ಕೆ ಕೆಲವು ಉಂಟು, ಅದನ್ನು ತಮ್ಮಂದಿರೆಲ್ಲ ತೆಗಿತಾ ಇದ್ದಾರೆ. ಓಕೆ ಓಕೆ ಓಕೆ. ಅದು ಬಿಟ್ಟರೆ ಬೇರೆ ಏನೋ ನಿಮಗೆ ಈ ಕೃಷಿ ಚಟುವಟಿಕೆ ಅನ್ನೋದು ಇಲ್ಲ ಅಲ್ಲ? ಇಲ್ಲ. ಓಕೆ ಸರ್, ಈಗ ಈ ಕೆಲಸಕ್ಕೆ ನಿಮಗೆ ಈ ಮಸಿ ಅಂದರೆ ಇದು ಕಲ್ಲಿದ್ದಲ್ಲ ಕಲ್ಲಿದ್ದಲು ಚಾರ್ಕೋಲು, ಇದನ್ನು ನೀವು ಎಲ್ಲಿಂದ ತರ್ತೀರಾ ಸರ್? ಇದು ನಾವು ಈಗ ಹೆಚ್ಚಲ್ಲಿ ನಮಗೆ ಇಲ್ಲಿ ಸಿಗ್ತದೆ ಹೋಟೆಲಲ್ಲಿ. ಹೋಳಿಗೆ ಮನೆ ಮೇಲೆ ಎಲ್ಲ. ಅಂದರೆ ಅದಕ್ಕೆ ಚಾರ್ಜ್ ದುಡ್ಡು ಕೊಟ್ಟು ತರ್ತೀರಾ? ಏನು ಕೆಜಿ ಲೆಕ್ಕನ ಅಲ್ಲ? ಅದು ಗೋಣಿ ಲೆಕ್ಕ. ಎಷ್ಟು ಒಂದು ಗೋಣಿ ಚೀಲಕ್ಕೆ ಎಷ್ಟು ಹೋಗ್ತಾರೆ? ಒಂದು ಗೋಣಿ ಚೀಲಕ್ಕೆ 400 ರೂಪಾಯಿ. 400 ರೂಪಾಯಿ. ನಿಮಗೆ ಅದು ಎಷ್ಟು ದಿನಕ್ಕೆ ಬರುತ್ತೆ ಅದು ಒಂದು ಗೋಣಿ ಚೀಲ? ಒಂದು ಚೀಲ ಸಾಧಾರಣ ಒಂದು ವಾರ ಬರುತ್ತೆ. ಓಕೆ ನೋಡಿ ವೀಕ್ಷಕರೇ, ನಮ್ಮ ನಾರಾಯಣಾಚಾರ್ಯ ಅವರು ಈಗ ಕೆಲಸ ಮಾಡೋಕ್ಕೆ ಶುರು ಮಾಡ್ತಾ ಇದ್ದಾರೆ. ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ಒಂದೊಂದೇ. ಈಗ ಫಸ್ಟು ನೀವು ಇದನ್ನು ಬೆಂಕಿ ರೆಡಿ ಮಾಡಬೇಕು, ಕೆಂಡ ರೆಡಿ ಮಾಡಬೇಕಲ್ವಾ? ಓಕೆ ಓಕೆ ಓಕೆ. ನೋಡಿ, ಅದಕ್ಕೆ ಇದ್ದಿಲ್ಲ ಹಾಕ್ಬಿಟ್ಟು ಆಲ್ರೆಡಿ ಕೆಂಡ ಇರುತ್ತೆ ನೋಡಿ. ಇದು ಇಲ್ಲಿಂದ ನೋಡಿ
ಈ ರೀತಿ ಪಂಪ್ ಮಾಡ್ತಾರೆ. ಅಲ್ಲಿಂದ ಪೈಪಲ್ಲಿ ಗಾಳಿ ಬರುತ್ತೆ, ಗಾಳಿ ಬಂದಾಗ ಇಲ್ಲಿ ಬೆಂಕಿ ಬರುತ್ತೆ ನೋಡಿ. ಆ ಇದ್ದಿಲು ಹಾಕ್ಬಿಟ್ಟು ಅದನ್ನ ಕೆಂಡ ಮಾಡ್ತಾರೆ ಫಸ್ಟು. ಇವರು ನಮ್ಮ ನಾರಾಯಣಾಚಾರ್ಯವರು ನೋಡೋಕ್ಕೆ ನಮ್ಮ ಸಿನಿಮಾದಲ್ಲೊಬ್ಬರು ಚೋಮನದುಡಿ ವಾಸುದೇವರಾವ್ ಅಂತ ಇದ್ದರು. ಆಲ್ಮೋಸ್ಟ್ ಅವ್ರ ಥರನೇ ಇದ್ದಾರೆ ನೋಡೋಕ್ಕೆ. ಅವ್ರು ನೋಡಿದಾಗೆಲ್ಲ ನನಗೆ ಇದು ಅವ್ರದ್ದೇ ನೆನಪು ಬಂತು ನೋಡಿ. ಇವಾಗ ಕೆಂಡ ರೆಡಿ ಆಗ್ತಾ ಇದೆ ನೋಡಿ. ಇದು ಎಷ್ಟು ಹೊತ್ತು ಹೀಟ್ ಆಗ್ಬೇಕು ಸರ್? ಅದು ಎಷ್ಟು ಹೊತ್ತು? ಅದು ಪಿಕಾಸ್ ಅಲ್ವಾ? ಅದು ಪಿಕಾಸು. ಓಕೆ, ಪಿಕಾಸು ಅಂತಾರೆ ಈ ಕಡೆ, ದಕ್ಷಿಣ ಕನ್ನಡದ ಕಡೆ ಅದಕ್ಕೆ ಪಿಕಾಸು ಅಂತಾರೆ. ಬೇರೆ ಕಡೆ ಏನು ಹೆಸರಿದೆ ಗೊತ್ತಿಲ್ಲ. ಅದು ಎಷ್ಟು ಹೊತ್ತು ಹೀಟ್ ಆಗ್ಬೇಕು? ಕೆಂಪಗಾಗ್ಬೇಕಲ್ಲ ಅದು? ಫುಲ್ ಕೆಂಪಗಾಗೋವರೆಗೂ ಕಾಯಿಸ್ಬೇಕು ಅದನ್ನ ನೋಡಿ. ಅದಕ್ಕೆ ತೆಂಗಿನ ಚಿಪ್ಪು, ಗೆರಟೆನೆಲ್ಲ ಇಡ್ತಾರೆ. ಅದರಲ್ಲೆಲ್ಲ ಒಳ್ಳೆ ಮಸಿ ಬರುತ್ತೆ, ಒಳ್ಳೆ ಇದ್ಲು ಬರುತ್ತೆ. ಸರ್, ನೀವು ನಿಮ್ಮ ಅಣ್ಣಂಗೆ ಹೆಲ್ಪ್ ಮಾಡ್ತೀರಾ ಕೆಲಸದಲ್ಲಿ? ಮಾಡ್ತೇನೆ. ಫುಲ್ ಕೆಲಸನೂ ನೀವು ಕಲ್ತ್ಕೊಂಡಿದ್ದೀರಲ್ಲ ಕೆಲಸನ? ಎಲ್ಲ ನಾನು ಸ್ವಂತ ಮಾಡ್ತಿದ್ದೇನೆ. ಸ್ವಂತ ಮಾಡ್ತಿದ್ದೀರಾ? ನೀವು ಮಾಡ್ತೀರಾ? ಅದ್ರ ಜೊತೆಗೆ ನಿಮ್ಮ ಅಣ್ಣನಿಗೂ ಹೆಲ್ಪ್ ಮಾಡ್ತೀರಾ ಇಲ್ಲಿ? ಓಕೆ. ನಿಮ್ಮ ಹೆಸರು? ರಾಜೀವ್ ಆಚಾರ್ಯ ಅಂದ್ಬಿಟ್ಟು. ಓಕೆ. ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಸರ್? ನಾನು ಶಾಲೆ ಬಿಟ್ಟಿದ್ದೆ, ಕೆಲಸ ಮಾಡಿದ್ದು. ಶಾಲೆ ನೀವು ಎಜುಕೇಷನ್ ನಿಮ್ದು ಎಷ್ಟುವರೆಗೆ ಹೋಗಿದ್ದೀರಾ? ಶಾಲೆ ಓದಿದ್ದೀರಾ ನೀವು? 5ನೇ 5ನೇ ಕ್ಲಾಸ್. ಓಕೆ. ಆಮೇಲೆ ಯಾಕೆ ಹೋಗಿಲ್ಲ? ಆಮೇಲೆ ಇಲ್ಲಿ ಮತ್ತೆ ತಂದೆ ಇದಿರುವುದ್ರು, ಅದ ನಂತರ ಆಗಲಿಲ್ಲ. ಜನ ಇಲ್ಲ ಮನೆಯಲ್ಲಿ, ಜನ ಇಲ್ಲ ಅಂತ ನಾನು ಬಿಟ್ಟದ್ದು. ಹೌದಾ? ಹಾಂ ಹಾಂ ಹಾಂ. ನೋಡಿ ವೀಕ್ಷಕರೇ, ಬೆಂಕಿ ರೆಡಿ ಆಯಿತು ನೋಡಿ. ಅದನ್ನ ಇಟ್ಟಿದ್ದಾರೆ ಬೆಂಕಿಗೆ. ಅದು ಇನ್ನೊಂದು ಫುಲ್ ಕೆಂಪಗಾಗೋವರೆಗೂ ಅದನ್ನ ಕಾಯಿಸ್ತಾರೆ. ಕಾಯಿಸ್ಬಿಟ್ಟು ಆಮೇಲೆ ಅದನ್ನ ಸುತ್ತಿಗೆನಲ್ಲಿ ಒಡೆದು ಅದನ್ನ ಹದ ಮಾಡ್ತಾರೆ. ಅದಕ್ಕೊಂದು ಶೇಪ್ ಕೊಡ್ತಾರೆ ನೋಡಿ. ಇದು ನಾವು ನಶಿಸಿ ಹೋಗುತ್ತಿರುವ ಗುಡಿ ಕೈಗಾರಿಕೆ ಅಂತ ನಾನು ಏನಕ್ಕೆ ಹೇಳಿದೆ ಅಂದರೆ, ಇಂಥ ಕೆಲಸಗಳು ಇವಾಗ ಎಲ್ಲೂ ಕಾಣಿಸ್ತಾ ಇಲ್ಲ. ಮೊದಲೆಲ್ಲ ತುಂಬ ಕಡೆ ಇತ್ತು, ಇವಾಗೆಲ್ಲ ತುಂಬ ಅಪರೂಪ ಆಗಿಬಿಟ್ಟಿದೆ. ಎಲ್ಲೋ ಒಂದು ಕಡೆ ಮಾಡ್ತಾರೆ. ನಮ್ಗೆ ಕಿಲೋಮೀಟ್ರ್ ಗಟ್ಟಲೆ ಹುಡ್ಕೊಂಡು ಹೋಗ್ಬೇಕು ಅವ್ರನ್ನ, ಆ ಕೆಲಸ ಮಾಡೋರನ್ನ. ಇದು ಮುಂದಿನ ಪೀಳಿಗೆಯಲ್ಲಿ ಇದನ್ನು ಮಾಡೋರು ಯಾರಾದರೂ ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಏನು ಸರ್, ಏನಂತೀರ ನೀವು? ಮುಂದಿನ ಪೀಳಿಗೆಯಲ್ಲಿ ಯಾರಾದರೂ ಇದನ್ನ ಮುಂದುವರ್ಸ್ಕೊಂಡು ಹೋಗೋರು ಯಾರಾದರೂ ಇದ್ದಾರಾ? ಇಲ್ಲ. ಅಂದರೆ ಇದನ್ನೆಲ್ಲ ನಾವು ವಿಡಿಯೋ ಮಾಡಿ ಇಟ್ಕೊಂಡ್ರೆ ಮಕ್ಕಳು ವಿಡಿಯೋ ನೋಡ್ಬೇಕಷ್ಟೇ ಹೊರತು ಬೇರೆ ಏನೂ ಇಲ್ಲ. ಇಲ್ಲ ಅಲ್ವಾ? ಅದಕ್ಕೆ ನಾನು ಹೇಳಿದ್ದು ನಶಿಸಿ ಹೋಗುತ್ತಿರೋ ಒಂದು ಗುಡಿ ಕೈಗಾರಿಕೆ ಇದು ಅಂತ. ನಮ್ಮ ಈಗಿನ ಮಕ್ಕಳವರಿಗೆ ಬೇಡ. ಯಾವುದು ಬೇಡ? ಹೌದು. ಮತ್ತೆ ಗ್ಯಾರೇಜಿ ಅದು ಬಿಟ್ರೆ ಸೆಂಟ್ರಿಂಗ್. ಹೌದು. ಬೇರೆ ಯಾವ್ದು? ಹೌದು. ಅದು ಬಿಟ್ರೆ ಸಿಟಿಗೆ ಹೋಗೋದು, ಸುತ್ತಾಡೋದು ಇದೆ ಅಷ್ಟೇ. ಈ ಶ್ರಮಪಟ್ಟು ಕೆಲಸ ಮಾಡೋಣ ಅಂತ ಯಾರಲ್ಲೂ ಇಲ್ಲ. ಇಲ್ಲ. ಹೌದು. ಮೊಬೈಲ್ ಒಂದಿದ್ರೆ ಸಾಕು ಅಷ್ಟೇ. ಕರೆಕ್ಟಾಗಿ ಹೇಳಿದ್ದೀರಾ. ಹೌದು, ನಿಜವಾಗ್ಲೂ ಹೌದು. ಮೊಬೈಲಲ್ಲೇ ಬೆಳಗ್ಗೆಯಿಂದ ರಾತ್ರಿವರೆಗೂ ಟೈಮ್ ಪಾಸ್ ಮಾಡ್ಬಿಡ್ತಾರೆ. ಅದರಲ್ಲಿ ಟೈಮ್ ಪಾಸ್ ಮಾಡಬೇಕಾದ್ರೆ ಅದಕ್ಕೆ ಹಾಕ್ಬೇಕಲ್ಲ ಹೊಟ್ಟೆಗೆ. ಹೌದು. ಅದರ ಹೊಟ್ಟೆಗೆ ಹಾಕಾದಿದ್ರೆ, ನಮ್ಮ ಹೊಟ್ಟೆಗೆ ಹಾಕಿದ್ರೆ ಏನು ಪ್ರಯೋಜನ? ಹೌದು. ಮೊಬೈಲೇ ಇಟ್ಕೊಂಡು ಏನು ಮಾಡಲಿ? ಏನು ಮಾಡೋಕ್ಕಾಗತ್ತೆ? ಹೌದು ಹೌದು. ಕರೆಕ್ಟ್. ಹೌದು, ನಿಜವಾಗ್ಲೂ ಹೌದು. ಒಳ್ಳೆ ಪಾಯಿಂಟ್ ಹೇಳಿದ್ದೀರಾ. ಹೌದು. ಯಾಕಂದ್ರೆ ಅದರ ಹೊಟ್ಟೆಗೆ ಏನಾದ್ರು ಹಾಕ್ಬೇಕಾದ್ರೆ ನಾವು ದುಡಿದ್ರೆ ಮಾತ್ರ ಹಾಕಕ್ಕೆ ಸಾಧ್ಯ. ಇಲ್ಲಾಂದ್ರೆ ಎಲ್ಲಿಂದ ಹಾಕ್ತೀರಾ ನೀವು? ಅಲ್ವಾ? ಕರೆಕ್ಟ್ ಸರ್. ಈಗ ನೀವು ಈ ಕೆಲಸ ನಿಮ್ಮ ಸ್ವಂತ ಕೆಲಸ, ಇದು ಬೇರೆ ಯಾರ ಮೇಲೆ ಡಿಪೆಂಡ್ ಆಗಿಲ್ಲ. ನಿಮ್ಮ ಇದು ಸ್ವಾವಲಂಬಿ ಬದುಕು ಅಂತಾರೆ. ಇದನ್ನು ನಂಬ್ಕೊಂಡು ನೀವು ಆರಾಮಾಗಿದ್ದೀರಾ? ನೆಮ್ಮದಿಯಾಗಿದ್ದೀರಾ? ನೆಮ್ಮದಿಯಾಗಿದ್ದೀರಾ? ಯಾಕೆಂದರೆ ಇನ್ನೊಬ್ಬರ ಮೇಲೆ ಇನ್ನೊಬ್ಬರ ಅಂಡರಲ್ಲಿ ಕೆಲಸ ಮಾಡಬೇಕು ಅದು ಇದು ಏನಿಲ್ಲ. ನಿಮಗೆ ಕೆಲಸ ಬಂತ ಮಾಡಿದ್ವಿ, ಇಲ್ಲ ಮನೇಲಿ ಹೋಗಿ ಕೂತ್ಕೊಂಡ್ಬಿಟ್ಟು ರೆಸ್ಟ್ ತಗೋತೀರಾ ಅಷ್ಟೇ. ಅಂದರೆ ನೀವು ಖುಷಿಯಿಂದ ಇದ್ದೀರಾ ಅಲ್ವಾ? ಮೇಯ್ನ್ ಅದೇ ಬೇಕಾಗಿರೋದು. ಮನಸ್ಸಿಗೆ ನೆಮ್ಮದಿ ಬೇಕು ಮನುಷ್ಯಂಗೆ ಅಲ್ವಾ? ಓಕೆ. ನೋಡಿ ವೀಕ್ಷಕರೇ, ನೋಡಿ ರೆಡಿ ಆಯಿತು. ಕೆಂಪಗಾಗಿದೆ ನೋಡಿ. ಇವಾಗ
ನೋಡಿ ಹೆಂಗೆ ಹೊಡಿತಾರೆ ನೋಡಿ, ಹದ ಮಾಡೋಕ್ಕೆ ಸುತ್ತಿಗೆನಲ್ಲಿ ಹೊಡಿತಾ ಇದ್ದಾರೆ, ಹೊಡೆದು ಹದ ಮಾಡ್ತಾರೆ. ಅದನ್ನ ಅದಕ್ಕೊಂದು ಶೇಪ್ ಕೊಡ್ತಾರೆ. ಅದು ನೀವು ಇಬ್ಬರು ಸೇರಿಕೊಂಡು ಹೊಡಿತೀರಲ್ಲ ಸುತ್ತಿಗೆನಲ್ಲಿ, ಹೌದು. ಆ ಹೊಡಿಬೇಕಾದ್ರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಎಡವಟ್ಟಾಗುತ್ತೆ ಅಲ್ಲಿ. ಆ ಹೊಡಿಯೋ ಇದು ಇದೆಯಲ್ಲ, ಅದು ಕರೆಕ್ಟಾಗಿ ಆ ತಾಳಕ್ಕೆ ತಕ್ಕಂತ ಬೀಳ್ಬೇಕು. ಅದು ಒಂದು ಒನ್ ಬೈ ಒನ್ ನೀವು ಹೊಡೆದ ತಕ್ಷಣ ಅವ್ರು ಹೊಡಿಬೇಕು, ಅವ್ರು ಹೊಡೆದ ತಕ್ಷಣ ನೀವು ಹೊಡಿಬೇಕು. ಆ ರೀತಿ ಇಲ್ಲ, ಏನಾದರೂ ಸ್ವಲ್ಪ ಏನಾದರೂ ಏರುಪೇರು ಆಯಿತು ಅಂದರೆ ಕೈ ಏಟು ಎಲ್ಲೆಲ್ಲಿಗೋ ಬಿದ್ದುಬಿಡುತ್ತೆ. ಅದು ಏಟಲ್ಲ, ಅದೇ ಉಲ್ಟಾಗ್ಬಿಡುತ್ತೆ. ಉಲ್ಟಾಗಿ ಕಬ್ಬಿನ ಎದ್ದು ತಲೆಗೆ ಬಿದ್ದರೂ ಆಗ್ತದೆ. ಹೌದು, ಅದೇ ತುಂಬ ಹುಷಾರಾಗಿ ಮಾಡ್ಬೇಕು ಕೆಲಸನ ಅಲ್ವಾ. ಅದು ಸರಿಯಾಗಿ ಗೊತ್ತಿದ್ರೆ ಮಾತ್ರ. ಅಷ್ಟೇ ಅಲ್ಲ, ಇಲ್ಲದಿದ್ರೆ ಹೌದು, ಇಲ್ಲದಿದ್ರೆ ಮಾಡಕ್ ಆಗಲ್ಲ ಬಿಡಿ, ಅವರ ತಲೆಗೆ ಹೌದು. ಈಗ ಅದಕ್ಕೊಂದು ಶೇಪ್ ಬಂತು. ಈಗ ಅದು ಹರಿತಾ ಆಯ್ತು, ಶಾರ್ಪ್ ಆಯ್ತಲ್ವ ಇವಾಗ ಅದು. ಹೌದು, ಎಲ್ಲ ಶಾರ್ಪ್ ಮಾಡ್ಲಿಕ್ಕಿಲ್ಲ, ಹಾರ ಹಾಕ್ಲಿಕ್ಕಿಲ್ಲ. ಆ ಕಡೆ ಎಲ್ಲ ಬಾಯರ್ ಕಡೆ ಎಲ್ಲ ಹಾರ ಹಾಕ್ತೀವಿ. ಎಲ್ಲಿ ಬಾಯರ್ ಕಡೆ ಸ್ವಲ್ಪ ಆದ್ರೂ ಹಾರ ಹಾಕಿ ಅವ್ರಿಗೆ ಬಾಯಿ ಮಾಡಿ ಕೊಡ್ಬೇಕು. ಬಾಯಿ ಮಾಡ್ಲಿಕ್ಕಿಲ್ಲ. ನೋಡಿ, ನೆಕ್ಸ್ಟ್ ಅದನ್ನ ನೀರಲ್ಲಿ ಟೆಂಪರ್ ಕೊಡ್ತಾ ಇದ್ದಾರೆ. ಟೆಂಪರ್ ಕೊಡೋದು, ಇದಕ್ಕೆ ಕಬ್ಬಣಕ್ಕೆ ಟೆಂಪರ್ ಕೊಡೋದು. ನೋಡಿ ವೀಕ್ಷಕರೇ, ಇದು ಕತ್ತಿನ ನೀವು ಶಾರ್ಪ್ ಮಾಡ್ತಾ ಇದ್ದೀರಾ, ಮಚ್ಚಿನ ಹರ ಹಾಕ್ಬಿಟ್ಟು. ಹರದಲ್ಲಿ ನೋಡಿ, ಅದು ಆ ಕೆಲಸನೂ ಮಾಡ್ತೀರಾ ನೀವು ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಸಾಣೆ ಹಿಡಿತಾರೆ. ಹೌದು. ನೀವು ಕೈಯಲ್ಲೇ ಅದನ್ನು ಹರ ಹಾಕ್ಬಿಟ್ಟು ಅದನ್ನು. ಓಕೆ, ಅದು ಎಷ್ಟು ಹಳೆ ಮಚ್ಚಾದರೂ ಕತ್ತೆ ಆದ್ರೂ ಅದನ್ನು ನೀಟಾಗಿ ಶಾರ್ಪ್ ಮಾಡಿಕೊಡ್ತೀರಲ್ಲ. ಈಗ ಸಿಟಿ ಕಡೆ ಎಲ್ಲ ಬೈಕಲ್ಲಿ ಮಿಷಿನ್ ಕಟ್ಕೊಂಡೇ ಬರ್ತಾರೆ ಶಾರ್ಪ್ ಮಾಡೋದಕ್ಕೆ. ಎಲ್ಲ ಕತ್ರಿ ಸಾಣೆಗೆ ಮತ್ತು ಏನೇ ಇದ್ರೂ ಚಾಕು ಅದು ಇದು ಎಲ್ಲ ಬೈಕಲ್ಲಿ ಒಂದು ಇದು ಇಂಜಿನ್ ಇಟ್ಕೊಂಡು ಅದಕ್ಕೆ ಇದು ಮಾಡಿಕೊಂಡು ಫಿಕ್ಸ್ ಮಾಡ್ಕೊಂಡು ಬರ್ತಾರೆ. ಒಂದು ಮೈಕ್ ಹಾಕ್ಕೊಂಡು ಎಲ್ಲ ಅನೌನ್ಸ್ ಮಾಡ್ಕೊಂಡು ಬರ್ತಾರೆ. ಎಲ್ಲ ಶುರು ಆಗಿದೆ. ಎಲ್ಲ ಕಡೆ ಇದೆ ಇದೀಗ. ಹೌದು. ಬಟ್ ಇಲ್ಲಿ ನಮ್ಮ ಹಳ್ಳಿ ಕಡೆ ಅದು ಇನ್ನೂ ಸ್ಟಾರ್ಟ್ ಆಗಿಲ್ಲ. ಅದು ಇನ್ನು ಏನಿದ್ರು ನಿಮ್ಮ ಗುಡಿ ಕೈಗಾರಿಕೆನಲ್ಲೇ ಮಾಡಬೇಕು. ಅದಲ್ಲದೆ ನೀವು ಈ ಟೈಪ್ ಇದಕ್ಕೂ ನೀವು ಹಾರದಲ್ಲಿ ಶಾರ್ಪ್ ಮಾಡ್ತಿರಲ್ಲ, ಇದನ್ನ ಈ ಗರಗಸ, ಮರ ಕೊಯ್ಯುವಂಥದ್ದು, ಇದು ಮರ ಕಟ್ ಮಾಡೋ ಗರಗಸ. ಹೌದು, ಅದನ್ನು ನೀವು ಶಾರ್ಪ್ ಮಾಡಿಕೊಡ್ತೀರಾ ಹಿಂಗೆ ಅಲ್ಲ. ಇದು ಇನ್ನೂ ನೀವು ಹರ ಹಾಕಿಲ್ಲ, ಶಾರ್ಪ್ ಮಾಡಿಲ್ಲ ಅಲ್ಲ, ಅದನ್ನ ಶಾರ್ಪ್ ಮಾಡಿಟ್ಟಿದ್ದು. ಓಕೆ. ಇದು ನೀವೇ ರೆಡಿ ಮಾಡಿದ್ದ ಅಲ್ಲ ಬೇರೆಯವ್ರು ಯಾರು ತೊಗೊಂಬಂದಿದ್ದ? ನೀವೇ ಮಾಡಿದ್ದು. ಅದಕ್ಕೆ ಏನು ಚಾರ್ಜ್ ಮಾಡ್ತೀರಾ ಸರ್ ಅಷ್ಟು ದೊಡ್ಡದು ಮಾಡೋದಕ್ಕೆ, ರೆಡಿ ಮಾಡೋದಕ್ಕೆ? 800 ರೂಪಾಯಿ. ಓಕೆ. ನೋಡಿ, ಅದನ್ನ ಹದ ಮಾಡ್ತಾ ಇದ್ದಾರೆ, ಅದಕ್ಕೆ ಶೇಪ್ ಕೊಡ್ತಾ ಇದ್ದಾರೆ ಆ ಪಿಕಾಸಿಗೆ. ಎಷ್ಟು ಹೊತ್ತಿಂದ ಅದನ್ನು ಹೀಟ್ ಮಾಡಿ ಇವಾಗ ಅದಕ್ಕೊಂದು ಶೇಪ್ ಕೊಡ್ತಾ ಇದ್ದಾರೆ. ಅದಕ್ಕೆ ಈಗ ನೀರಲ್ಲಿ ನೀವು ಟೆಂಪರ್ ಕೊಡ್ತೀರಾ? ಹೌದು. ಈಗ ನೆಕ್ಸ್ಟ್ ಅದನ್ನು ನೀರಿಗೆ ಹಾಕ್ಬಿಟ್ಟು ಅದಕ್ಕೆ ಟೆಂಪರ್ ಕೊಡ್ತಾರೆ. ಅದು ಟೆಂಪರ್ ಕೊಟ್ಟಿಲ್ಲ ಅಂದರೆ ಏನಾಗುತ್ತೆ? ಬೆಂಡ್ ಆಗುತ್ತೆ. ಕೆಲಸ ಮಾಡ್ಬೇಕಾದ್ರೆ ಬೆಂಡ್ ಆಗಿಬಿಡುತ್ತೆ. ಓಕೆ. ಹೌದು. ಓಕೆ. ಹೌದು. ನೋಡಿ, ಟೆಂಪರ್ ಕೊಡ್ತಾ ಇದ್ದಾರೆ ಅದಕ್ಕೆ ನೀರಲ್ಲಿ ಇದು ಮಾಡಿಬಿಟ್ಟು. ಟೆಂಪರ್ ಕೊಟ್ಟಿಲ್ಲ ಅಂದರೆ ಕೆಲಸ ಮಾಡ್ಬೇಕಾದ್ರೆ ಮತ್ತೆ ಅದು ಬೆಂಡ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀರಲ್ಲಿ ಹಾಕ್ಬಿಟ್ಟು ಟೆಂಪರ್ ಕೊಡಲೇಬೇಕು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ನಾರಾಯಣಾಚಾರ್ಯ ಅವರು ಮತ್ತು ರಾಜೀವಾಚಾರ್ಯ ಅವರು ತಮ್ಮ ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಂಡು ಅವ್ರದ್ದೇ ಆದ ಒಂದು ಶೆಡ್ಡಲ್ಲಿ ಕುಲುಮೆ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಜೀವನ ನಡೆಸ್ತಾ ಇದ್ದಾರೆ. ಅವರ ಕೆಲಸ ಇದೇ ರೀತಿ ಮುಂದುವರಿಲಿ ಅಂತ ನಾವು ಕೇಳ್ಕೊಳ್ಳೋಣ. ಹಾಗೆ ಸರ್, ನೀವು ನಮ್ಮ ಹಾಯ್ ಕರುನಾಡು ಯೂಟ್ಯೂಬ್ ಚಾನಲ್ಗೆ ಮಾತಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್.
ರಾಜೀವಾಚಾರ್ಯ ಅವರೇ. ಹಾಗೆ ಸರ್ ನಾರಾಯಣಾಚಾರ್ಯ ಅವರೇ, ನಮ್ಮ ಚಾನಲ್ ಮಾತಾಡಿದ್ದಕ್ಕೆ, ಆಮೇಲೆ ನಿಮ್ಮ ಕುಲುಮೆನಲ್ಲಿ ನಮಗೆ ಶೂಟಿಂಗ್ ಮಾಡೋದಕ್ಕೆ, ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಕ್ಕೂ ನಿಮಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಮಸ್ತೆ.